ಮುಳುಬಾಗಿಲು ನ್ಯೂಸ್ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಮುಳುಬಾಗಿಲು ತಾಲೂಕಿನಾದ್ಯಂತ ಶುಕ್ರವಾರ ರಾತ್ರಿ ಧಾರಾಕಾರ ಮಳೆ ಬಿದ್ದು ತಾಲೂಕಿನ ಬಹುತೇಕ ಕೆರೆಗಳು ತುಂಬಿದೆ ಎಂದು ಮುಳುಬಾಗಿಲು ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ತಹಸೀಲ್ದಾರ್ಗಳಾದ ಕೆಎನ್ ರಾಜಶೇಖರ್ ಅವರು ತಾಲೂಕಿನ ದುಗ್ಗಸಂದ್ರ ಹೋಬಳಿಯ ಕೆಲವು ಕೆರೆಗಳನ್ನು ವೀಕ್ಷಣೆ ಮಾಡುತ್ತಿರುವ ದೃಶ್ಯಗಳು ನಿಮ್ಮ ಮುಂದಿದೆ. ಮುಳುಬಾಗಿಲು ತಾಲೂಕಿನ ದುಗ್ಗಸಂದ್ರ ಹೋಬಳಿಯಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಅಂದರೆ 56.3 ಮಿಲಿಮೀಟರ್ ಮಳೆ ಸುರಿದಿದೆ ಎಂಬ ಹವಾಮಾನ ಇಲಾಖೆಯ ಅಧಿಕೃತ ಮಾಹಿತಿಯನ್ನು ಪಡೆದ ದಂಡಾಧಿಕಾರಿಗಳು ದುಗ್ಗಸಂದ್ರ ಹೋಬಳಿಯ ಕುರುಡುಮಲೆ ಗ್ರಾಮದ ಆನೆಕೆರೆ, ಮಾದಗಟ್ಟ ಕೆರೆ ಮತ್ತು ಚೋಳನ ಕೆರೆಗೆ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ರಾಜಸ್ವ ನಿರೀಕ್ಷಕರ ತಂಡದೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಳೆದ ರಾತ್ರಿ ಬಿದ್ದ ಮಳೆಯ ಪ್ರಭಾವದಿಂದ ಯಾವುದಾದರೂ ಮನೆಗಳು ಹಾನಿಯಾಗಿದೆಯಾ, ರೈತರಿಗೆ ಏನಾದರೂ ಸಂಕಷ್ಟ ಉಂಟಾಗಿದೆಯಾ ಎಂದು ಈ ಮೂಲಕ ಸಾರ್ವಜನಿಕರಿಂದ ಮಾನ್ಯ ತಹಸೀಲ್ದಾರ್ ಅವರು ಮಾಹಿತಿ ಪಡೆದರು. ಮಾದಗಟ್ಟ ಕೆರೆಯ ಆಳ ತುಂಬಾ ಕಡಿಮೆ ಇರುವುದರಿಂದ ನೀರು ಶೇಖರಣೆ ಆಗದೆ ಕೋಡಿ ಬಿದ್ದು ಹರಿಯುತ್ತಿರುವ ಕಾರಣ ಮುಂದಿನ ದಿನಗಳಲ್ಲಿ ಹೂಳನ್ನು ತೆಗೆದು ಸರಿಪಡಿಸಲು ಅನುವು ಮಾಡಿಕೊಡಬೇಕೆಂದು ಆಶ್ವಾಸನೆ ನೀಡಿದರು. ಇನ್ನು ಮುಳುಬಾಗಿಲು ತಾಲೂಕಿನಲ್ಲಿ ನಿನ್ನೆ ಬಿದ್ದು ಮಳೆ 54 ಮಿಲಿಮೀಟರ್ ಮಳೆ ಹೋಗಿದೆ. ಅವರೇಜು 50ರಿಂದ 60 ಮಿಲಿಮೀಟರ್ ಮಳೆ ಹೋಗಿದೆ. ಈ 3-4 ದಿವಸದಿಂದ ನಿನ್ನೆ ಮೊನ್ನೆ ಮಳೆ ಹೋಗುವುದು ಎಲ್ಲ ಕೆರೆ ತುಂಬಿ ಹರಿತಾ ಇದ್ದಾವೆ. ಆನೆ ಕೆರೆ ತುಂಬಿ ಇಲ್ಲಿ ಬಂದಿದೆ. ಇದು ಸುಮಾರು 1 ತಿಂಗಳಿಂದ 2 ತಿಂಗಳಿಂದ ಹರಿತಾ ಇದೆ. ಈ ತುಂಬಿ ಹರಿದ್ರೆ ನೆಕ್ಸ್ಟು ನಮ್ಮ ಅಲ್ಲಿ ನಂಗ್ಲಿ ಕೆರೆ ತುಂಬಿ ಅಲ್ಲಿ ಇದಾಗ್ತದೆ. ಸೊ ನಮ್ಮ ಜನಗಳಿಗೆ ಈಗ ನಮ್ಮ ರೈತ ಬಾಂಧವರಿಗೆ ರಾಗಿ, ಭತ್ತ ಇದರ ಸಮೃದ್ಧಿ ಬೆಳೆ ಬೆಳೆದಿದೆ. ಈಗ ಬೆಳಗ್ಗೆ ತುಂಬ ಅಂತ ಹೇಳ್ತಾರೆ. ನಾವು ಗಮನ ತಂದು ನೆಕ್ಸ್ಟ್ ಬೆಳೆ ಬೇಸಿಗೆ ಕಾಲದಲ್ಲಿ ಉಳಿಸ ಕಾರ್ಯಕ್ರಮ ಮಾಡುತ್ತೇವೆ. ರೈತರು ಮಣ್ಣು ತಗೋಬೇಕು. ಆ ಸ್ಕೀಮು ನಾವು ಪರ್ಮಿಷನ್ ಕೊಟ್ಟು ಉಳಿತ ಕಾರ್ಯಕ್ರಮ ಮಾಡುತ್ತೇವೆ. ಅದು ಮಾಡೋದ್ರಲ್ಲಿ ರೈತರು ಭಾಳ ಚೆನ್ನಾಗಿ ಮಳೆ ನೀರಿಗಾಗಲಿ ಮತ್ತೊಂದು ಭಾಳ ಅನುಕೂಲ ಆಗ್ತಾ ಇದೆ. ಕಾಲ ತಕ್ಕ ಮಳೆ ಬಿದ್ದೆ. ಇದರಿ ಅಂತೂ ಮಳೆ ಹೈಯೆಸ್ಟ್ ಮಳೆ ಆಗಿದೆ ನಮ್ಮ ತಾಲೂಕಲ್ಲಿ. ಅದರಿಂದ ಮಳೆ ಕೆಲವು ಕೋಡಿ ಬಿದ್ದಾವೆ. ಸೊ ಅದರಿಂದ ಕೆಲವು ಕೆರೆ ವಿಸಿಟ್ ಕೊಡ್ತಾ ಇದ್ದೀವಿ. ನಮ್ಮ ಯಾವುದೇ ಅದೆಲ್ಲ ನಮ್ಮ ಪೆದ್ದಪ್ಪ KG ಲಕ್ಷ್ಮೀ ಸಾಗರದಲ್ಲಿ ಕೋಡೆ ಬಿದ್ದು ಪ್ರಾಬ್ಲಮ್ ಆಗಿದೆ ಕೆರೆ. ಅದಕ್ಕೂ ವಿಸಿಟ್ ಕೊಡಬೇಕಾದ್ರೆ ಅದು ಇದಾಗಿದೆ, ಕೋಡಿ ಎಲ್ಲ ಬಿದ್ದು ಏರಿಯಾ ಎಲ್ಲ ಇದಾಗಿದೆ ಅಂತ ಅದನ್ನು ವಿಸಿಟ್ ಕೊಡ್ತಾ ಇದ್ದೀವಿ. ಸೊ ಇದೇ ಥರ ಸುಮಾರು ಕೆರೆಗಳು ನಮ್ಮ ದುಗ್ಗಸಂದ್ರ ಹೋಬಳಿಲಿ, ಅವಳಿ ಹೋಬಳಿ, ಈ 2-3 ಕಸ್ಬಾ ಹೋಬಳಿ ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರಿಂದ ರೈತ ಬಂಧುಗಳಿಗೆ ಭಾಳ ಅನುಕೂಲವಾಗಿದೆ ಮತ್ತು ಅತಿವೃಷ್ಟಿ ಜಾಸ್ತಿ ಆಗಿದೆ. ಬೇರೆ ಕಡಲೆ ಗಿಡ ಹಂಗಾಗಿದೆ, ಅನಾಹುತ ಆಗಿದೆ. ಬೇರೆ ಏನಾಗಿದೆ, ಕಡಲೆ ಗಿಡಕ್ಕೆ ಪ್ರಾಬ್ಲಮ್ ಆಗಿದೆ. ಇಳುವರಿ ಕಡಿಮೆ ಆಗಿದೆ.